Hi friends, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಟೈಮ್ ಪಾಸ್ ಟ್ರಾವೆಲರ್. ನಾವಿವತ್ತು ಗಂಗಾಧರೇಶ್ವರ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅದು ಆಫ್ ರೋಡ್ ಟ್ರಯಲ್ಲು. ಅದು ಬಂದುಬಿಟ್ಟು ಕೆಂಗೇರಿಯಿಂದ 47 ಕಿಲೋಮೀಟ್ರ್ ಇದೆ, ಅರೌಂಡ್ 50 ಅಂದ್ಕೊಳ್ಳಿ, 50 ಕಿಲೋಮೀಟರ್ಸ್ ಇದೆ ಇಲ್ಲಿಂದ. ಸೊ ಅದು ಬಂದುಬಿಟ್ಟು ಆಫ್ ರೋಡ್ ಟ್ರಯಲ್ಲು ತುಂಬಾ ಕ್ರಿಟಿಕಲ್ ಆಗಿದೆ. ಲಾಸ್ಟ್ ಟೈಮು ವಿಡಿಯೋ ನೋಡಿದ್ವಿ ನಾವು, ಹೋಗೋಕ್ಕೂ ಮುಂಚೆ ರೆಫರ್ ಮಾಡಿದ್ವಿ ಗೌತಮ್ ನಾಯ್ಡು ಅವ್ರ ವಿಡಿಯೋ ಎಲ್ಲ. ಸೊ ತುಂಬಾ ಕ್ರಿಟಿಕಲ್ ಆಗಿದೆ. ಸೊ ಆ ಥರ ಟ್ರಯಲ್ ನಾವು ಯಾವುದೂ ಟ್ರೈ ಮಾಡದೇ ಇದ್ದ ಕಾರಣ ಇವತ್ತು ಅದನ್ನು ಟ್ರೈ ಮಾಡೋಣ ಅಂತ ಹೊರಡ್ತಿದ್ದೀವಿ ಎಲ್ಲ ಪ್ಲ್ಯಾನ್ ಮಾಡಿ. ಸೊ ಇಲ್ಲಿಂದ ಎಲ್ಲ ಮೀಟಿಂಗ್ ಪಾಯಿಂಟು ಕನಕಪುರ ನೈಸ್ ರೋಡ್ ಜಂಕ್ಷನ್ ಇದೆಯಲ್ಲ, ಅಲ್ಲಿ ಮೀಟಿಂಗ್ ಪಾಯಿಂಟು ಫಿಕ್ಸ್ ಮಾಡಿದ್ದಾರೆ. ಅದು ಆರಂತರ ಕೇಳಿಸಲ್ಲ, ಗಾಡಿಗೇನೋ ಆಯ್ತು ಅನ್ಸುತ್ತದು. ಆ ಗಾಡಿಗೇನೋ ಆಯ್ತು, ನಮ್ಮವ್ರ ಗಾಡಿಗೇನೋ ಆಯ್ತು ಅನ್ಕೊಂಡಿದ್ದಾರೆ. ಇದು ಗಂಗಾಧರೇಶ್ವರ ಆಫ್ ರೋಡು. ಟೈಮ್ ಪಾಸ್ ಟ್ರಾವೆಲರ್. ಓಕೆ ಬ್ರೋ. ಇಲ್ಲಿ ಆಲಕ್ಕೆ ಬರೋದಂದ್ರೆ ಲೆಫ್ಟ್ ತಗೊಂಡ್ರೆ ಇನ್ನು 5 ಕಿಲೋಮೀಟರ್ ಗಂಗಾಧರೇಶ್ವರ ಬೆಟ್ಟ. ಸೊ ಐ ಥಿಂಕ್ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ಬೆಟ್ಟ ಅನ್ಕೊಂತೀನಿ. ಹೇಳಿದ ಮಾತು ಕೇಳುತ್ತಿಲ್ಲ. ನಾಯಿ ವೈಪಾ ಬಾರ್ಕಿ. ಅಲ್ಲಿ ಮುಂದೆ ಕಾಣಿಸ್ತಾ ಇರೋದೇ ಬೆಟ್ಟ ಅನ್ಸುತ್ತೆ ಅಲ್ಲ, ಅಲ್ಲಿ ಸುತ್ತ ಕಾಣಿಸ್ತಿರೋದೇ ಒಂದು ಬೆಟ್ಟ. ಸೊ ಅದೇ ಬೆಟ್ಟ ಅಂತ ಫಿಕ್ಸ್ ಆಗ್ಬಿಡೋಣ. ಮೇಲಕ್ಕೆ ಹೋದ್ಮೇಲೆ ಅದಲ್ಲ ಅಂತ ಅನ್ಸಿದ್ರೆ ಚೇಂಜ್ ಮಾಡೋಣ. ಸೊ ಯಾವ ಥರ ಇದೆ ನೋಡಿ ವ್ಯೂ, ಕ್ರೇಜಿ ಆಗಿದೆ ಮಾತ್ರ ಹಳ್ಳಿ ವ್ಯೂ. ಸೊ ನಾವು ಆಫ್ ರೋಡ್ ಮೋಡ್ಗೆ ಚೇಂಜ್ ಮಾಡ್ಕೊಬಿಡೋಣ. ಆಫ್ ರೋಡ್ ಇದನ್ನ ನೋಡ್ಬಿಟ್ಟು ತುಂಬಾ ಕನ್ಫ್ಯೂಸ್ ಆಗಬೇಡಿ. ಮುಂದೆ ಹೋಗ್ತಾ ಕ್ರೇಜಿ ಆಗಿದೆ. ಇನ್ನು ದಿಸ್ ಇಸ್ ಜಸ್ಟ್ ಎ ಟ್ರೈಲರ್ ಸಿನಿಮಾ. ಓಪನಿಂಗಲ್ಲೇನೆ ಫಾಲಿಂಗ್ ಸಿಗ್ನಲ್ ಬಂತು ಫ್ರೆಂಡ್ಸ್. ಫ್ರಂಟ್ ವೀಲು ಮರಳೊಳಗೆ ಸಿಗಾಕೊಂಡು ನಮ್ದು ಓಪನಿಂಗಲ್ಲೇ ಸಿಗ್ನಲ್ ಸಿಕ್ತು ಅಲ್ಲಿ ಮರಳಲ್ಲಿ. ಮುಂದಕ್ಕೆ ಹೋಗಪ್ಪ ಐತೆ ಅಂತ ಅನಿಸ್ತು ಈಗ. ಕಷ್ಟ ಸಕ್ಕತ್ತಾಗಿದೆ. ಹೊಡ್ಕೊಂಡು ಹೋಗ್ಬಿಡೋದ.
ಓ JCB ಎಲ್ಲ ಇದೆ, ರೋಡ್ ಸರಿಗೆ. ಓ ಇಲ್ಲ, ಅವ್ರೇನೋ ಗದ್ದೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ನಾನು ಹೇಳಲಿಲ್ವಾ, ಅದು ಬರೀ ಟ್ರೈಲರು, ಕನ್ಫ್ಯೂಸ್ ಆಗಬೇಡಿ ಅಂತ. ಸಿನಿಮಾ ಇನ್ನೂ ಬಾಕಿ ಇದೆ ಅಂತ. ಅಯ್ಯೋ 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 ಅಯ್ಯೋ. ಅವ್ರು ನಿಂತರು, ಕೇಳೋಣ ಏನಕ್ಕೆ ಅಂತ. ಓಹೋ ಹೋ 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 ಹೋ. ನಡೀರಿ, ಕರ್ಕೊಂಬರೋಣ. ನಿಧಾನಕ್ಕೆ ಬಿಡಿ. ತಳ್ಬೇಕಾ, ತಳ್ಕೋಬೇಕಾ? ನಿಧಾನಕ್ಕೆ ಬಿಡಿ. ಇಟ್ಕೊಳ್ಳ, ನಿಧಾನಕ್ಕೆ ಹಂಗೆ ಬಿಡಿ, ಇಟ್ಕೋತೀನಿ ಸ್ಟ್ರೈಟು. ಹಾಂ, ಹಂಗೆ ಹೋಗಿ, ನಿಧಾನಕ್ಕೆ ಹೋಗಿ. ಅಲ್ಲಲ್ಲ, ಜಾಸ್ತಿ ರೋಲ್ ಮಾಡಬೇಡಿ, ಸ್ಮೂತಾಗಿ ಬಿಡಿ, ಸ್ಟ್ರೈಟಾಗಿ ಬಿಡಿ. ಹೋಗಿ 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 ಹೋಗಿ. ಇಳಿದ್ಬಿಡ್ತೀರಾ? ಈ ಕಡೆ ಕಾಲಿಡಕ್ಕಾಗಲ್ಲ, ಇಳಿದ್ಬಿಡಿಲ್ಲ ಅಂದರೆ. ಇಲ್ಲಿಗೆ ಸ್ಟಾರ್ಟ್ ಆಯ್ತಲ್ಲ, ಇನ್ನೂ ದೂರ ಇದೆಯಾ ಇದು? ಇಲ್ಲಲ್ಲ, ಬಿಡಿ ಬಿಡಿ, ನಿಲ್ಲುತ್ತೆ. ಬಿಡಿ ಬಿಡಿ, ಇಳೀರಿ, ಹಿಡ್ದೀನಿ, ಇಳಿರಿ. ಇಲ್ಲಿ ನಿಲ್ಸಿದ್ರೆ ಹತ್ಸೋಕ್ಕಾಗಲ್ಲ. ಸ್ಟಾಪ್ ಸ್ಟಾಪ್ ಸ್ಟಾಪ್. ಹಾಂ, ಸ್ಟಾರ್ಟ್ ಮಾಡ್ತೀರಾ? ನಿಧಾನಕ್ಕೆ. ಹೋಗ್ಲಿ, ಇಲ್ಲ ಇಡಿ, ಬನ್ನಿ ಇಲ್ಲಿ. ಸ್ಟ್ಯಾಂಡ್ ಹಾಕಿ, ಆಗಲ್ವಾ? ಸ್ಟ್ಯಾಂಡು ಎಲ್ಲಿ? ನಿಲ್ಲುತ್ತಾ? ಇದು ಪವರ್ ಪ್ರಾಬ್ಲಮ್ಮ, ಗಾಡಿ ಪ್ರಾಬ್ಲಮ್ಮ? ಹಂಗೆ ಇಲ್ಲಿ ಸೈಡಲ್ಲಿ ನಿಂತ್ಕೊಳ್ಳಿ. ಇಲ್ಲಿ ಸೈಡಲ್ಲಿ ನಿಂತ್ಕೊಳ್ಳಿ ನೀವು. ಇಲ್ಲಿ ಸೈಡಲ್ಲಿ ನಿಂತ್ಕೊಳ್ಳಿ ಹೆಂಗೆ. ಹಾಂ, ಅಲ್ಲಿ ಮರಳು ಲೂಸ್ ಇದೆ, ರೋಲ್ ಹೊಡಿತೈತೆ ಅಲ್ಲಿ. ಫಸ್ಟ್ ಇಯರ್ ಕೊಟ್ಟಿದ್ದೀನಿ. ಆಗಲ್ಲ, ಇಲ್ಲ ಬರುತ್ತೆ. ಕಮ್ ಬ್ಯಾಕ್. ಲೀವ್. ಸ್ಟಾಪ್. ಹಾಂ, ಲೀವ್ ಬೆಂಡ್ ಇಟ್. ಇದರಲ್ಲಿ ಕ್ಲಚ್ ಬಿಡ್ತೀನಲ್ಲ, ಬಿಟ್ಟ ತಕ್ಷಣ ಆಫ್ ಆಗ್ತಿದೆ. ಅಯ್ಯಪ್ಪ, ನಂದ್ರಲ್ಲಿ ಆರಾಮಾಗಿ ಸ್ಮೂತಾಗಿ ಹೋಗುತ್ತೆ ಅದು.
ಆಫೇ ಹೋಗ್ಬಿಡುತ್ತೆ ಬಿಟ್ಟರೆ. ಸೊ ಇನ್ನೊಂದು ಬೈಕ್ ಬರಬೇಕು. ಸೆಂಟ್ರ್ ಸ್ಟ್ಯಾಂಡ್ ತುಂಬಾ ಹೊಡಿತಿದೆ ಇದರಲ್ಲಿ, ಸ್ವಲ್ಪ ಅಲ್ಟ್ ಆಗುತ್ತೆ, ಬಟ್ ಹೊಟ್ಟೆಗೆ ಹಾಕ್ಕೊಂಡು ಸುಮ್ಮನೆ ಹಾಕಬೇಕು. ಮುಂದೆ ಹೋಗಲಿ ಅವರು, ನಾವು ನಿಧಾನಕ್ಕೆ ಹಿಂದೆ ಹೊರ್ಸೋಣ. Wait. ತುಂಬ ಏನು ಕ್ರಿಟಿಕಲ್ ಆಗಿಲ್ಲ, ಬಟ್ ತುಂಬ ರೋಲ್ ಹೊಡಿತಿದೆ. ಓಕೆ, ಓಹ್ ವೇಟ್ ದಿಸ್ ಸೈಡ್ ಈ ಕಡೆ ಬನ್ನಿ. ಗುಂಡಿ ಇದೆ, ಈಚೆ ಬನ್ನಿ. ಈಚೆ ಬನ್ನಿ. ಹಾಂ ಬನ್ನಿ. ಅಲ್ಲಿ ಗುಂಡಿ ಇದೆ. ಓಕೆ ಅಲ್ಲಿ ಗುಂಡಿ ಇದೆ, ಆರಿಸ್ಬಿಟ್ಟಿದ್ರೆ ಸೀದಾ ಗುಂಡಿ ಒಳಗೆ ಎತ್ತುತ್ತೀರಾ? ಅಲ್ಲಿ ಗುಂಡಿ ಹೆಂಗಿದೆ ನೋಡಿ, ಅದು ಹಿಂಗೆ ಆರಿಸಿದ್ರೆ ಸೀದಾ ಒಳಗೆ. ಅದಕ್ಕೆ ನಾನು ನೋಡಿದ್ ಮುಂಚೆ ಎತ್ಕೊಂಡಲ್ಲ, ಹಂಗೆ ಎತ್ಕೋ. ಹಾಂ, ಎಲ್ಲಿ ಇಟ್ಕೊಳ್ಳೋದಾ? ಒಂದೇ ನಿಮಿಷ ಸ್ಟ್ಯಾಂಡ್ ಹಾಕ್ತೀನಿ ತಡೀರಿ. ಫಸ್ಟ್ ಗೇರಲ್ಲಿ ಹಾಕು. ಗೇರಲ್ಲಿದೆ. ಹಾಂ, ಸ್ಟ್ಯಾಂಡ್ ಹಾಕಿ. ಓಕೆ ಗೇರ್ ಹಾಕಿ. I think it's in gear. Huh? ಬಿದ್ರಾ? ಅಲ್ಲಿ ಗುಂಡಿ ನೋಡ್ಲಿಲ್ವಾ ನೀವು? ಇಲ್ಲಿ ಹಂಸು, ನಾನು ಜಸ್ಟು ಹಂಗೆ ಆರ್ಸೋಕ್ಕೆ ಅಂತ ಬರ್ತೀನಿ, ಮುಂದೆ ಕಾಣಿಸ್ತು ಪುಣ್ಯಕ್ಕೆ. ಅದಕ್ಕೆ ಇವ್ರು ಆರಿಸ್ತಿರ್ತಾರಲ್ಲ, ಅದಕ್ಕೆ ಸೈಡಿಗೆ ಬನ್ನಿ ಅಂತ ಹೇಳಿದ್ದು. ನೀನು ಹೇಳ್ತಿದ್ದೆ ನನಗೆ ಅರ್ಥ ಆಗ್ತಿಲ್ಲ. ಅಲ್ಲಿ ಗುಂಡಿ, ಅದಕ್ಕೆ ಸೈಡ್ ಬನ್ನಿ ಅಂತ ನೀವು ಆರಿಸ್ಬಿಟ್ರೆ ಆಮೇಲೆ ಬರ್ಬೇಡಿ ವಾಪಸ್ ಹೊಟ್ಟಿಗೆ ಹಂಗಿತ್ತ ಅದು. I took a right turn, my front wheel skid. Yeah, same thing. My back, I don't know why. I jumped off the bike. Nan bike biಟ್ಟು ಎಗರ್ಬಿಟ್ಟೆ ಸೈಡ್ಗೆ. Yeah. Could it be because of this? No. My rear is slipping quite a lot. Maybe more air. Maybe more air. ಅಲ್ಲಿ ಬಿಟ್ಕೊಡ್ಲಾ? ಅಲ್ಲಿ ಬಿಡ್ಲಾ? ಅಲ್ಲಿ ಮೇಲ್ಗಡೆ ಇನ್ನೊಂದು ಕರ್ವ್ ಇದೇ ತರ ಇದೆ. ಹಾಂ, ಸ್ವಲ್ಪ ನಮ್ಮ ನಿಲ್ಲಿಸ್ಬಿಟ್ಟು ಬರೋಣ ಬನ್ನಿ. ಓಹೋ ಇವ್ರ ಬೈಕ್ ಚೆನ್ನಾಗೇ ಮಲ್ಕೊಂಡಿದೆ. ಒಳ್ಳೆ ರೆಸ್ಟಲ್ಲಿದೆ ಇವ್ರ ಬೈಕು. ಅವ್ರ ಗಾಡಿ ತರೋಕೆ ಹೆಲ್ಪ್ ಮಾಡೋಣ ಮೋಸ್ಟ್ಲಿ. ಅದು ಸೆಕೆ ಸ್ಟಾರ್ಟ್ ಆಯಿತು.
ಓ ಬರೋದು ಬೇಡವಾ? ಇಲ್ಲೇ ನಿಲ್ಲಿಸ್ಲಾ? ಬರಲ್ಲ. ಎಲ್ಲಿ ನಿಮ್ಮ ಬೈಕು ಸೀದಾ ಹೋಯ್ತಾ? ಎಲ್ಲಿ ನಿಮ್ಮ ಬೈಕು ಸೀದಾ ಹೋಯ್ತಾ? ಓ ಅಲ್ಲೈತಾ? ಒಬ್ಬರೇ ನಿಂತಿರೋದು ನೋಡಿ ಬೈಕ್ ಹೋಯ್ತು ಅಂದ್ಕೊಂಡೆ ನಾನು. ಹಂಗೆ ಇಳಿಸ್ಬಿಡೋದ? ಅದು ಫ್ಲೋನಲ್ಲಿ ಮೊಮೆಂಟಮಲ್ಲಿ ಹೊರಟೋಗುತ್ತೆ ಗಾಡಿ. ನಿಲ್ಸಿದ್ರೆ ಪ್ರಾಬ್ಲಮ್. Go, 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 go. Move, don't stop. Go, don't stop. No. Li. ಓ ಶೂ ಒಳಗೆಲ್ಲ ಮಣ್ಣಾಯ್ತು.